ಸ್ನೇಹಿತರೆ ನಮಸ್ಕಾರ, ಗೌರ್ಮೆಂಟ್ ಜಾಬ್ಸ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ನೋಡ್ತಾ ಇರೋದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ರಾಯಚೂರಿನಲ್ಲಿ ಖಾಲಿ ಇರತಕ್ಕಂಥ ಕೆಲವೊಂದಿಷ್ಟು ಹುದ್ದೆಗಳನ್ನ ಇಲ್ಲಿ ಭರ್ತಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದೊಂದು ರಾಯಚೂರಿನಲ್ಲಿ ನಡೀತಿರ್ತಕ್ಕಂಥ ನೇಮಕಾತಿ. ಇದರಲ್ಲಿ ಅಂಗನವಾಡಿ ಸಹಾಯಕಿಯರ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ದು, ಇದಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮತ್ತೆ ಈ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭವಾದಂಥ ದಿನಾಂಕ 12/10/2021 ಕೊನೆಯ ದಿನಾಂಕ 13/11/2021 ಆಗಿರುತ್ತದೆ. ಇನ್ನು ಈ ಒಂದು ಅರ್ಜಿಯನ್ನು ತಾವು ಆನ್ಲೈನ್ ಈ ಒಂದು ಅಂಗನವಾಡಿ recruit.kr.nic.in ಅಂತ ಇದೆಯಲ್ಲ, ಈ ಒಂದು ವೆಬ್ಸೈಟ್ಗೆ ಹೋಗಿಬಿಟ್ಟು ಇಲ್ಲಿ ಅರ್ಜಿಯನ್ನು ಹಾಕಬೇಕಾಗತ್ತೆ. ಹಾಗೆ ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಬೇಕಾದರೆ ಒಂದು ಕಚೇರಿಯನ್ನು ಸಂಪರ್ಕಿಸಬೇಕಾಗುತ್ತೆ. ಅದು ಯಾವಾಗಪ್ಪ ಅಂತಂದರೆ, ಒಂದು ಕಾರ್ಯನಿರ್ವಹಿಸ್ತಾ ಇರ್ತಾರಲ್ಲ, ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆನೋ ಅಥವಾ 6 ಗಂಟೆನೋ ಅಷ್ಟು ಒಳಗೆ ಆ ಒಂದು ರಾಯಚೂರಿನಲ್ಲಿರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳಿಗೆ ಹೋಗಿಬಿಟ್ಟು, ಆ ಕಚೇರಿಗೆ ಹೋಗಿಬಿಟ್ಟು ಅಲ್ಲಿ ಹೆಚ್ಚಿನ ಮಾಹಿತಿನ ತಾವು ಪಡಿಬೇಕಾಗುತ್ತೆ. ಬನ್ನಿ, ಇನ್ನು ಅಂಗನವಾಡಿ ಸಹಾಯಕಿಯರ ಹುದ್ದೆಗಳ ಖಾಲಿ ಇರುವ ಅಂಗನವಾಡಿ ಕೇಂದ್ರಗಳ ವಿವರ ಯಾವ ರೀತಿಯಾಗಿದೆ ಅಂತ ನೋಡೋಣ. ಇಲ್ಲಿ ನೋಡಿ, ಫಸ್ಟ್ ಯೋಜನಾವಾರು ಕ್ರಮ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅದಾದ್ಮೇಲೆ ಶಿಶು ಅಭಿವೃದ್ಧಿ ಯೋಜನೆ ಹೆಸರು ಎಲ್ಲಿ ಎಲ್ಲಿ ನಡೀತಾ ಇದೆ ಅಂತ, ಅವರ ದೂರವಾಣಿ ಸಂಖ್ಯೆನೂ ಇದೆ, ನೀವು ಇಲ್ಲಿ ಫೋನ್ ಮಾಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ ಯಾವ ಒಂದು ಗ್ರಾಮ ಪಂಚಾಯಿತಿ ಅಥವಾ ವಾರ್ಡ್ ನಂಬರ್ಗೆ ಸಂಬಂಧಪಟ್ಟಂತ ಒಂದು ನೇಮಕಾತಿ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಅಂಗನವಾಡಿ ಕೇಂದ್ರದ ಹೆಸರಿದೆ, ಮೀಸಲಾತಿ ಯಾವ ಒಂದು ಜಾತಿಯವರಿಗೆ ಇಲ್ಲಿ ಮೀಸಲಾತಿಯನ್ನ ನೀಡಲಾಗಿದೆ ಅಂತ. ರಾಯಚೂರಲ್ಲಿ 3 ಇದಾವೆ. 3 ಬಂದ್ಬಿಟ್ಟು ಈ ಒಂದು ವಾರ್ಡ್ ನಂಬರ್ 1, 18, 31 ನಗರಸಭೆ ರಾಯಚೂರಲ್ಲಿದೆ. ಮತ್ತೆ ಕೇಂದ್ರದ ಹೆಸರು ಹೇಳೋದಾದ್ರೆ ಮಾಣಿಕ್ ನಗರ್, ಹಾಶ್ಮಿಯಾ ಕಾಂಪೌಂಡ್, ಸುಖಾನಿ ಕಾಲೋನಿ ಅಂತ. ಇದು ಮೀಸಲಾತಿ ಬಂದ್ಬಿಟ್ಟು ಇತರೆ ಅಂತ ಇಲ್ಲಿ ನೀಡಲಾಗಿದೆ. ಹಾಗೆ ಇವೊಂದು ಇನ್ನು ಕೆಲವೊಂದಿಷ್ಟು ನಗರಗಳ ಹೆಸರು ಅಂತಂದರೆ ಆ ಒಂದು ಏರಿಯಾದ ಹೆಸರು ಕೊಟ್ಟಿದ್ದಾರೆ. ಗಿಲ್ಲೆಸುಗುರು, ಮಾನವಿ, ಸಿರ್ವಾರ್ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸ್ ಅನ್ನು ಇಲ್ಲಿ ಕೊಟ್ಟಿದ್ದಾರೆ. ತಾವು ಓದ್ಕೊಳ್ಳಿ, ತಾವೇನಾದರೂ ಇದೇ ಒಂದು ಗ್ರಾಮದವರಾಗಿದ್ದರೆ ತಾವು ಇಲ್ಲಿ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಇದು ಬಂದ್ಬಿಟ್ಟು ಅಂಗನವಾಡಿ ಸಹಾಯಕಿಯರ ಹುದ್ದೆಗಳಿಗೆ ಖಾಲಿ ಇರತಕ್ಕಂಥ ಒಂದು ಹುದ್ದೆಗಳು, ಹಾಗೆ ಅವುಗಳ ಪ್ಲೇಸ್ಗಳ ವಿವರ. ಇನ್ನು ಇಲ್ಲಿ ನೋಡಿ, ಇಲ್ಲಿ ಸಿಂಧನೂರ್ ಇದೆ, ತುರ್ವಿಹಾಳ ಇದೆ, ಲಿಂಗಸೂರು, ದೇವದುರ್ಗ, ಇಲ್ಲಿ ಕೂಡ ಕೆಲವೊಂದಿಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಹಾಗೆ ಸಂಬಂಧಪಟ್ಟಂತ ಅಂಗನವಾಡಿ ಕೇಂದ್ರದ ಹೆಸರುಗಳು ಇದೆ. ಮತ್ತೆ ಮೀಸಲಾತಿ ಯಾರಿಗೆ, ಈ ಒಂದು ಪರ್ಟಿಕ್ಯುಲರ್ ಆಗಿ ನೋಡಿ, ಇಲ್ಲಿ ಮಲ್ಕಾಪುರ್ ಅಂತ ಇದೆಲ್ಲ, ಇಲ್ಲಿ SC ಅವ್ರನ್ನ ಮಾತ್ರ ಅವರು ತುಂಬಿಕೊಳ್ಳೋದು. ಇವ್ರನ್ನ ಬಿಟ್ಬಿಟ್ಟು ಬೇರೆಯವ್ರು ಯಾರಾದರೂ ಹಾಕಿದ್ರೆ ಅವ್ರನ್ನ ಇಲ್ಲಿ ಆಯ್ಕೆ ಮಾಡಕ್ಕೆ ಆಗಲ್ಲ. ತಿರ್ಗಾ SC ಅವ್ರ ಅಪ್ಲಿಕೇಶನ್ ಹಾಕಿಬಿಟ್ಟು ಆಯ್ಕೆ ಆಗೋವರೆಗೂ ಆ ಒಂದು ಪೋಸ್ಟ್ ಖಾಲಿ ಇರುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಬನ್ನಿ, ಆ ಒಂದು ಸೂಚನೆಯನ್ನು ನಾವು ನೆಕ್ಸ್ಟ್ ಒಂದು ಪೇಜಲ್ಲಿ ನೋಡೋಣ. ಇನ್ನು ಅರ್ಜಿ ಹಾಕ್ತಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕೆಲವೊಂದಿಷ್ಟು ಅರ್ಹತೆಗಳನ್ನು ಇಲ್ಲಿ ಹೊಂದಿರಬೇಕು ಅವರು. ಮೊದಲನೇದಾಗಿ ಏಜ್ ಬಂದ್ಬಿಟ್ಟು 18 ರಿಂದ 35 ವರ್ಷ, 18 ತುಂಬಿರಬೇಕು ಮತ್ತು 35 ವರ್ಷದ ಒಳಗಿರಬೇಕು. ಮತ್ತು ಅಂಗನವಾಡಿ ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸುವ ಮಹಿಳೆಯು ಸ್ಥಳೀಯ ಮಹಿಳೆಯರಾಗಿರಬೇಕು. ಇಲ್ಲಿ ನೋಡಿ, ಅದೇ ಒಂದು ಗ್ರಾಮದವರಾಗಿರಬೇಕು ನೀವು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಇನ್ನು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದಿಂದ 3 ವರ್ಷದೊಳಗಿನ ಸಂಬಂಧಪಟ್ಟ ತಹಶೀಲ್ದಾರ ಅಥವಾ ಉಪ ತಹಶೀಲ್ದಾರರಿಂದ ಪಡೆದ ಮೂಲ ವಾಸಸ್ಥಳದ ದೃಢೀಕರಣ ಪತ್ರ, ಅಂದರೆ ಅದೇ ಗ್ರಾಮದವರು ಅಂತ ಹೇಳೋದಕ್ಕೆ ಮೂಲ ವಾಸಸ್ಥಳದ ದೃಢೀಕರಣ ಪತ್ರವನ್ನು ನೀವು ತಹಶೀಲ್ದಾರನ್ನು ಕೇಳಿದ್ರೆ ಅವರು ಕೊಡ್ತಾರೆ. ಅದು ಯಾವುದಪ್ಪ ಅಂತಂದರೆ 3 ವರ್ಷದೊಳಗಿಂದು, 3 ವರ್ಷಕ್ಕಿಂತ ಜಾಸ್ತಿ ಆಗಿದ್ರೆ ಮತ್ತೆ ನೀವು ಹೊಸದಾಗಿ ಒಂದು ದೃಢೀಕರಣ ಪತ್ರವನ್ನು ತೆಗೆಸ್ಬೇಕಾಗತ್ತೆ. ಇನ್ನು ಕನಿಷ್ಠ ವಿದ್ಯಾರ್ಹತೆ 4ನೇ ತರಗತಿ, ಗರಿಷ್ಠ 9ನೇ ತರಗತಿ. ಓಕೆ, ಇದರಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳವರನ್ನು ಆಯ್ಕೆ ಮಾಡಲಾಗುವುದು. 9ನೇ ತರಗತಿಗಿಂತ ಹೆಚ್ಚಿನ ವಿದ್ಯಾರ್ಹತೆಯನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಓಕೆ, 4ರಿಂದ 9ನೇ ತರಗತಿ ಒಳಗಡೆ ಇರೋರು ಅಥವಾ 9ನೇ ತರಗತಿ ಮೇಲಿನೂ ತಾವೇನಾದರೂ ಓದಿದರೆ ಇದಕ್ಕೆ ಹಾಕ್ಬೋದು, ಆದರೆ ಒಂದು ಹೆಚ್ಚಿನ ವಿದ್ಯಾರ್ಹತೆಯನ್ನು ಇಲ್ಲಿ ಪರಿಗಣಿಸಲಾಗುವುದಿಲ್ಲ. ಆದರೆ 4ರಿಂದ 9ನೇ ಒಳಗಡೆ ಏನಿರ್ತಾರಲ್ವ, ಅದರಲ್ಲಿ ಯಾರ್ದು ಹೆಚ್ಚಿನ ಒಂದು ವಿದ್ಯಾರ್ಹತೆ ಆಗಿರುತ್ತೆ ಅವ್ರನ್ನ ಇಲ್ಲಿ ಪರಿಗಣಿಸ್ತಾರೆ. ಇಂದು ಒಂದೇ ವಿದ್ಯಾರ್ಥಿಗಳ 1ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದಲ್ಲಿ ಹೆಚ್ಚು ಅಂಕವನ್ನು ಯಾರು ಗಳಿಸಿರ್ತಾರೆ ಅವರನ್ನ ಇಲ್ಲಿ ಆಯ್ಕೆ ಮಾಡಲಾಗುತ್ತೆ. ಇನ್ನು ಅಭ್ಯರ್ಥಿಗಳು ಯಾವುದೇ ಭಾಷೆ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ್ದರು ಹಾಗೂ ಯಾವುದೇ ರಾಜ್ಯದಲ್ಲಿ ವ್ಯಾಸಂಗ ಮಾಡಿದರೂ ಸಹ ಕನ್ನಡ ಭಾಷೆಯನ್ನು ಓದಲು, ಬರೆಯಲು ಮತ್ತು ಮಾತನಾಡಲು ಜ್ಞಾನವಿರಬೇಕು. ಕನ್ನಡವನ್ನು ಒಂದು ಭಾಷೆಯಾಗಿ ಕಡ್ಡಾಯವಾಗಿ ವ್ಯಾಸಂಗ ಮಾಡಿರಬೇಕಾಗತ್ತೆ. ಅಂದರೆ ನೀವು ಯಾವುದಾದ್ರೂ ರಾಜ್ಯದಲ್ಲಿ ಓದಿರ್ರಿ, ಎಲ್ಲಾದರೂ ಓದಿರಿ, ಒಟ್ಟಿನಲ್ಲಿ ನೀವು ಕನ್ನಡವನ್ನು ಒಂದು ಭಾಷೆಯಾಗಿ ಕಡ್ಡಾಯವಾಗಿ ವ್ಯಾಸಂಗ ಮಾಡಿರ್ಬೇಕು. ನಿಮಗೆ ಓದೋದಕ್ಕೆ, ಬರೆಯೋದಕ್ಕೆ, ಮಾತನಾಡೋದಕ್ಕೆ ಬರ್ತಿರ್ಬೇಕು. ಅಭ್ಯರ್ಥಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾದಲ್ಲಿ ಅವರು ಜಾತಿಯ ಒಂದು
ಪ್ರಮಾಣ ಪತ್ರವನ್ನು ತಹಶೀಲ್ದಾರಿಂದ ಪಡೆದಬೇಕಾಗಿರುತ್ತೆ. ಆ ಒಂದು ಪ್ರಮಾಣ ಪತ್ರವನ್ನು ತಾವು ಇಲ್ಲಿ ಸಬ್ಮಿಟ್ ಮಾಡಬೇಕು. ಇನ್ನು 8ನೇ ಪಾಯಿಂಟ್ನಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದರೆ, ಅಂಗವಿಕಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಯಾಕಪ್ಪ ಅಂತಂದರೆ, ಅಂಗನವಾಡಿ ಸಹಾಯಕಿ ಹುದ್ದೆಯಲ್ಲಿ ಅಂಗನವಾಡಿ ಮಕ್ಕಳಿಗೆ ಮತ್ತು ಮಾತೃಪೂರ್ಣ ಯೋಜನೆಯ ಫಲಾನುಭವಿಗಳಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ಬೇಯಿಸಿ ಸಿದ್ಧಪಡಿಸಿ ಉಣಬಡಿಸಬೇಕಾಗಿರುತ್ತದೆ ಮತ್ತು ಕೇಂದ್ರವನ್ನು ಶುಚಿಗೊಳಿಸಬೇಕಾಗಿರುತ್ತದೆ ಹಾಗೂ ಮಕ್ಕಳನ್ನು ಅವರ ಮನೆಯಿಂದ ಕೇಂದ್ರಕ್ಕೆ ಕರೆತರುವ ಕೆಲಸ ನಿರ್ವಹಿಸಬೇಕು. ಕಾರ್ಯಕರ್ತೆಯು ಸಭೆಗಳಿಗೆ ಮತ್ತು ಮನೆ ಭೇಟಿಗೆ ಹೋದಾಗ ತಾತ್ಕಾಲಿಕವಾಗಿ ಕೇಂದ್ರವನ್ನು ನಿರ್ವಹಿಸಬೇಕು. ಆದ ಕಾರಣ ಸಹಾಯಕಿ ಹುದ್ದೆಗೆ ಅಂಗವಿಕಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ ಅಂತ ಇಲ್ಲಿ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು 9ನೇ ಪಾಯಿಂಟಲ್ಲಿ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಅಂದರೆ ಯಾವುದಾದ್ರೂ ವಾರ್ಡ್ ಮೆಂಬರ್ ಆಗಿರ್ತಾರೆ, ಯಾವುದಾದ್ರೂ ಒಂದು ಪಂಚಾಯಿತಿ ಮೆಂಬರ್ ಆಗಿರ್ತಾರೆ, ಅವರೇನಾದರೂ ಇದ್ರಪ್ಪ ಅಂತಂದರೆ ಒಂದು ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳು ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸಿದಾಗ ಆಯ್ಕೆಯಾಗುವ ಸಂಭವವಿದ್ದಲ್ಲಿ ಆಯ್ಕೆ ಪಟ್ಟಿ ಪ್ರಕಟಿಸುವ ಮುನ್ನ ಚುನಾಯಿತ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿ ರಾಜೀನಾಮೆ ಅಂಗೀಕೃತ ಪತ್ರ ನೀಡಬೇಕಾಗಿರುವುದು ಕಡ್ಡಾಯ. ಹೌದು, ತಾವೇನಾದರೂ ಒಂದು ಯಾವುದಾದ್ರೂ ಪೊಲಿಟಿಕಲ್ ಪಾರ್ಟಿಲಿ ಇನ್ವಾಲ್ವ್ ಆಗಿದ್ದು ಇಲ್ಲಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯೆ ಅಥವಾ ವಾರ್ಡ್ ಮೆಂಬರ್ ಆಗಿಬಿಟ್ಟು ಆಯ್ಕೆ ಆದಾಗ ನೀವೇನಾದರೂ ಈ ಒಂದು ಅರ್ಜಿ ಹಾಕಿರ್ತೀರಲ್ವಾ, ಅರ್ಜಿ ಹಾಕಿದಾಗ ನಿಮಗೇನಾದರೂ ಇಲ್ಲಿ ನಾನು ಆಯ್ಕೆ ಆಗ್ತಾ ಇದ್ದೀನಿ, ಈ ಒಂದು ಜಾಬ್ ನನಗೆ ಸಿಗ್ತಾ ಇದೆ ಅಂತಂದರೆ ತಾವಿಲ್ಲಿ ರಾಜೀನಾಮೆ ಕೊಟ್ಟು ರಾಜೀನಾಮೆ ನೀಡಿರ್ತಕ್ಕಂಥ ಒಂದು ಲೆಟರನ್ನು ತಾವಿಲ್ಲಿ ಕಡ್ಡಾಯವಾಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ಬಾಲನ್ಯಾಯ ಕಾಯ್ದೆಯಡಿ ಒಂದು ಯಾವ ರೀತಿಯಾಗಿ ಇಲ್ಲಿ ಆಯ್ಕೆ ಮಾಡ್ತಾರೆ ಅನ್ನೋದನ್ನು ಸೆಕೆಂಡ್ ಪಾಯಿಂಟಲ್ಲಿ ಕೊಟ್ಟಿದ್ದಾರೆ. ಬಾಲನ್ಯಾಯ ಕಾಯ್ದೆಯಡಿ ಇಲಾಖೆಯ ಸಂಸ್ಥೆಗಳಲ್ಲಿ ಹಾಗೂ ರಾಜ್ಯ ಮಹಿಳಾ ನಿಲಯಗಳಲ್ಲಿ ಆಶ್ರಯ ಪಡೆದ ಹಾಲಿ ಅಥವಾ ಮಾಜಿ ನಿವಾಸಿಗಳಿಗೆ ಮೊದಲನೇ ಆದ್ಯತೆಯನ್ನು ಇಲ್ಲಿ ನೀಡಲಾಗುತ್ತೆ. ಓಕೆ, ಆದರೆ ಇವರು ಸ್ಥಳೀಯರು ಮತ್ತು ಒಂದು ನಿಗದಿತ ವಿದ್ಯಾರ್ಹತೆ ಮತ್ತು ವಯೋಮಿತಿಯೊಳಗೆ ಕಡ್ಡಾಯವಾಗಿ ಇರಬೇಕು. ಎರಡನೇದಾಗಿ ಆಸಿಡ್ ದಾಳಿಗೆ ತುತ್ತಾದ ಮಹಿಳೆಯರನ್ನು ಇಲ್ಲಿ ಆಯ್ಕೆ ಮಾಡಲಾಗುತ್ತೆ, ಅಂದರೆ ಅವರಿಗೆ ಆದ್ಯತೆ ನೀಡಲಾಗುತ್ತೆ. ಮತ್ತು ಇಲ್ಲಿ ವಿದ್ಯಾರ್ಹತೆ, ವಯೋಮಿತಿ, ಹಾಗೆ ಅವರು ಸ್ಥಳೀಯರಾಗಿರಬೇಕು, ಇದೆಲ್ಲ ಕಡ್ಡಾಯ. ಮತ್ತು ಮಾಜಿ ದೇವದಾಸಿಯರು, ಯೋಜನಾ ನಿರಾಶ್ರಿತರು, ವಿಚ್ಛೇದಿತ ಮಹಿಳೆಯರು ಇವರೆಲ್ಲ ಇದ್ದರೆ ಅವರಿಗೂ ಕೂಡ ಇಲ್ಲಿ ಒಂದು ಆದ್ಯತೆಯನ್ನು ನೀಡಲಾಗುತ್ತೆ. ಮತ್ತು ವಿಧವೆಯರ ಆಯ್ಕೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಇದನ್ನು ತಾವು ನೋಡಿ ಓದ್ಕೊಳ್ಳಿ. ಓಕೆ, ಮತ್ತು ಇಲ್ಲಿ ವಿಶೇಷ ಸೂಚನೆ ಇದೆ ನೋಡಿ, ನಾನು ಆವಾಗಲೇ ಹೇಳ್ತಾ ಇದ್ದೆ, ಅದೇ ಒಂದು ಪ್ರದೇಶದವರಾಗಿದ್ದರೆ ಅವರು ಇಲ್ಲಿ ಅರ್ಜಿಯನ್ನು ಹಾಕ್ಬೋದು ಅಂತ ಅದನ್ನು ಇಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ. ಹುದ್ದೆ ಖಾಲಿ ಇರುವ ಕೇಂದ್ರದ ಗ್ರಾಮದವರನ್ನು ಹೊರತುಪಡಿಸಿ ಬೇರೆ ಗ್ರಾಮದವರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ ಹಾಗೂ ನಗರ ಪ್ರದೇಶಗಳಲ್ಲಿ ಹುದ್ದೆ ಖಾಲಿ ಇರುವ ವಾರ್ಡಿನವರನ್ನು ಹೊರತುಪಡಿಸಿ ಬೇರೆ ವಾರ್ಡಿನವರಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ನೋಡಿ, ನಗರ ಪ್ರದೇಶದಲ್ಲಿ ಯಾವ ಒಂದು ವಾರ್ಡ್ ಇರುತ್ತೆ ಆ ವಾರ್ಡಿನವರೇ ಇಲ್ಲಿ ಅರ್ಜಿಯನ್ನು ಹಾಕಬೇಕು, ಬೇರೆ ವಾರ್ಡಿನವರು ಬಂದುಬಿಟ್ಟು ಇಲ್ಲಿ ಅರ್ಜಿಯನ್ನು ಹಾಕೋದಕ್ಕೆ ಅವಕಾಶವಿರುವುದಿಲ್ಲ. ಯಾಕಂದರೆ ನಗರ ಪ್ರದೇಶಗಳು ತುಂಬ ದೊಡ್ಡದಾಗಿರುತ್ತವೆ, ಆ ಒಂದು ವಾರ್ಡಿನಲ್ಲಿ ಇರತಕ್ಕಂಥ ಜನಸಂಖ್ಯೆನೂ ದೊಡ್ಡದಾಗಿರುತ್ತೆ, ಅಲ್ಲಿ ತುಂಬ ಜನ ಒಂದು ಎಲಿಜಿಬಲ್ ಆಗಿರ್ತಾರೆ ಅನ್ನೋದು ಅವರ ಭಾವನೆ. ಮತ್ತು ನಗರ ಪ್ರದೇಶದಲ್ಲಿ ಖಾಲಿ ಇರುವ ಅಂಗನವಾಡಿ ಕೇಂದ್ರದ ಪ್ರದೇಶದ ಹೆಸರು, ವಾಸಸ್ಥಳ ಪ್ರಮಾಣ ಪತ್ರದಲ್ಲಿ ಇರುವುದು ಕಡ್ಡಾಯ. ಹಾಗೆ ಕೊನೆಯ ದಿನಾಂಕ 13/11/2021 ಇದೆ. ಆನ್ಲೈನ್ ವಿಳಾಸ ಅಂಗನವಾಡಿ ರಿಕ್ರೂಟ್ .kr.nic.in ಅಂತ. ಹೆಚ್ಚಿನ ಮಾಹಿತಿ ಕೇಂದ್ರಕ್ಕೆ ಸಂಬಂಧಿಸಿದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಾರ್ಯಾಲಯಕ್ಕೆ ಕಚೇರಿಯ ವೇಳೆಯಲ್ಲಿ ಸಂಪರ್ಕಿಸಬೇಕಂತ ಕೊಟ್ಟಿದ್ದಾರೆ. ಇನ್ನು ಇದನ್ನು ಆನ್ಲೈನ್ ಮೂಲಕ ಹಾಕಬೇಕು, ಹಾಕ್ತಿರ್ಬೇಕು ಅರ್ಜಿ. ಅರ್ಜಿ ನಿಗದಿತ ನಮೂನೆ ಅಂದರೆ ಆನ್ಲೈನಲ್ಲಿ ತಾವು ಹೋಗಿಬಿಟ್ಟು ಜನನ ಪ್ರಮಾಣ ಪತ್ರ, ಜನ್ಮ ದಿನಾಂಕ ಇರುವ ದಾಖಲೆ, ಅಂಕಪಟ್ಟಿ ಮತ್ತು ವರ್ಗಾವಣೆ ಪ್ರಮಾಣ ಪತ್ರ, ತಹಶೀಲ್ದಾರ್ ಅಥವಾ ಉಪ ತಹಶೀಲ್ದಾರಿಂದ ಪಡೆದಂಥ ಒಂದು ವಾಸಸ್ಥಳ ದೃಢೀಕರಣ ಪತ್ರ, ಮತ್ತು ಜಾತಿ ಪ್ರಮಾಣ ಪತ್ರ, ಮತ್ತು ವಿಧವಾ ವೇತನ ದೃಢೀಕರಣವನ್ನು ಪರಿಗಣಿಸುವಂತಿಲ್ಲ. ಅಂದರೆ ವಿಧವಾ ವೇತನ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಬರ್ತಾ ಇದೆ ಅಮೌಂಟ್ ಅವರಿಗೆ, ಆ ಒಂದು ಅದನ್ನು ಒಂದು ದೃಢೀಕರಣ ಮಾಡಿಬಿಟ್ಟು ಪರಿಗಣಿಸುವಂತಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಕೊಡ್ಬೇಕಂತಂದರೆ ತಾವು ಪತಿಯ ಮರಣ ಪ್ರಮಾಣ ಪತ್ರವನ್ನು ಇಲ್ಲಿ ಸಬ್ಮಿಟ್ ಮಾಡಬೇಕು. ಮತ್ತು ರೈತರ ಪತ್ನಿ ಆಗಿದ್ದರೆ, ಅಂದರೆ ಆತ್ಮಹತ್ಯೆ ಮಾಡಿಕೊಂಡು ರೈತರ ಪತ್ನಿ ಆಗಿದ್ದರೆ ಅವರು ಒಂದು ಪ್ರಮಾಣ ಪತ್ರವನ್ನು ಇಲ್ಲಿ ಕೊಡಬೇಕಾಗುತ್ತೆ. ಇನ್ನು ವಿಚ್ಛೇದನ ಆಗಿದ್ದರೆ ಅವರು ನ್ಯಾಯಾಲಯದಿಂದ ಪಡೆದಿರತಕ್ಕಂಥ ಒಂದು ಪ್ರಮಾಣ ಪತ್ರವನ್ನು ಇಲ್ಲಿ ಕೊಡಬೇಕಾಗುತ್ತೆ. ಇನ್ನು ಮಾಜಿ ದೇವದಾಸಿ ಬಗ್ಗೆ ಮಹಿಳಾ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಂದ ಪಡೆದಂಥ ಒಂದು ಪ್ರಮಾಣ ಪತ್ರವನ್ನು ತಾವಿಲ್ಲಿ ಕೊಡಬೇಕಾಗುತ್ತೆ. ಇನ್ನು ಪರಿತ್ಯಕ್ತ ಬಗ್ಗೆ ಗ್ರಾಮ ಪಂಚಾಯಿತಿಯಿಂದ ಪಡೆದ ಒಂದು ಪ್ರಮಾಣ ಪತ್ರ
ಸಂಸ್ಥೆ ನಿವಾಸಿ ಬಗ್ಗೆ ಇಲಾಖೆ ಅಧಿಕಾರಿಗಳಿಂದ ಆ ಒಂದು ಸಂಸ್ಥೆ ನಿವಾಸಿ ಇಲಾಖೆಯಿಂದ ಪಡೆದಂತಹ ಒಂದು ಪ್ರಮಾಣ ಪತ್ರ ಹೊಂದಿರಬೇಕು ಅವರು. ಇನ್ನು ನಿರಾಶ್ರಿತರಾಗಿದ್ರೆ ತಾವು ನಿರಾಶ್ರಿತರ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಬರುತ್ತೆ, ಅದು ತಹಶೀಲ್ದಾರಿಂದ ಪಡೆದು ಅದನ್ನ ತಾವು ಸಬ್ಮಿಟ್ ಮಾಡಬೇಕು. ಇನ್ನು ಇಲ್ಲಿ ನೋಡಿ, ರಾಯಚೂರು, ಲಿಂಗಸೂರು, ದೇವದುರ್ಗ ಈ ಒಂದು ಮೂರು ಏರಿಯಾದಲ್ಲಿ ಈ ಒಂದು ಅಂಗನವಾಡಿ ಕೇಂದ್ರ ಇದೆಯಲ್ಲ, ಸಿದ್ಧಾರ್ಥ ಕಾಲೋನಿ, ದಾದೊಡ್ಡಿ, ಕಿರಾಣಿ ತಾಂಡ ಮತ್ತು ಮಾನಸ್ಗಲ್, ಇದರಲ್ಲಿ ಎಸ್ ಸಿ ಹಾಗೂ ಇತರೆ ಅವರಿಗೆ ಇಲ್ಲಿ ಮೀಸಲಾತಿ ಇದೆ. ಈ ಒಂದು ಮೂರು ಪೋಸ್ಟ್ಗಳು ಇದು ಯಾವುದಪ್ಪ ಅಂದರೆ ಅಂಗನವಾಡಿ ಕಾರ್ಯಕರ್ತರು, ಇದು ರಾಯಚೂರಿನಲ್ಲಿಯೇ ಬರತಕ್ಕದ್ದು. ಇದನ್ನು ಕೂಡ 12/10/2021 ಅಪ್ಲಿಕೇಶನ್ ಅನ್ನು ಸಲ್ಲಿಸಲು ಪ್ರಾರಂಭವಾಗಿದ್ದು ಲಾಸ್ಟ್ ಡೇಟ್ ಬಂದ್ಬಿಟ್ಟು 13/11/2021. ತಾವೇನಾದರೂ ಎಲಿಜಿಬಲ್ ಆಗಿದ್ರೆ, ಇದೇ ಒಂದು ಗ್ರಾಮದವರಾಗಿದ್ದರೆ ಹಾಗೂ ರಾಯಚೂರಿನಲ್ಲಿ ಇದೇ ಒಂದು ವಾರ್ಡ್ ನಂಬರ್ 13ನೇವರಾಗಿದ್ದರೆ ತಾವು ಇದನ್ನು ಅಪ್ಲೈ ಮಾಡಬಹುದು. ಹಾಗೆ ಇದಕ್ಕೂ ಕೂಡ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಸೇಮ್ ಇದೆ. ಹಾಗೆ ಮತ್ತೆ ಇಲ್ಲಿ ಯಾವ ರೀತಿಯಾಗಿ ತಮ್ಮನ್ನು ಒಂದು ಆಯ್ಕೆ ಮಾಡ್ತಾರೆ ಅಂದರೆ ಬಾಲನಾಯಕ ಇದೆಯಡಿ ಹಸಿರು ದಾಳಿಗೆ ಅಥವಾ ಮಾಜಿ ದೇವದಾಸಿಯರಾಗಿದ್ದರೆ ಮತ್ತೆ ಯೋಜನಾ ನಿರಸ್ತರಾಗಿದ್ದರೆ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಡಿಟೇಲ್ ಆಗಿ ಕೊಟ್ಟಿದ್ದಾರೆ, ತಾವು ಇದನ್ನು ನೋಡ್ಕೋಬೋದು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಏನಪ್ಪ ಅಂತಂದರೆ ಪ್ರೀವಿಯಸ್ಸಲ್ಲಿ ಅಂಗವಿಕಲರನ್ನ ಅವರು ಆಯ್ಕೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು, ಆದರೆ ಇದರಲ್ಲಿಯೇ ಅವರು ಅಂಗವಿಕಲರನ್ನ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಒಂದು ಪಾಯಿಂಟಲ್ಲಿ ಅಂದರೆ ಇಲ್ಲಿ ಅಂಗವಿಕಲರಿಗೆ ಅವಕಾಶವನ್ನು ನೀಡಿದ್ದಾರೆ ಅಂತ ಅನಿಸುತ್ತೆ. ಇದನ್ನು ತಾವು ನೀಟಾಗಿ ಈ ಒಂದು ಡೀಟೇಲ್ಸನ್ನು ಓದ್ಕೊಂಡ್ಬಿಟ್ಟು ತಾವು ಎಲಿಜಿಬಲ್ ಆಗಿದ್ದರೆ ಇದಕ್ಕೆ ಅಪ್ಲಿಕೇಶನ್ನ ಹಾಕಿ ಹಾಗೆ ಉಪಯೋಗ ಪಡೆದುಕೊಳ್ಳಿ. ಥ್ಯಾಂಕ್ ಯು.